ಹಾಯ್ ಹಲೋ ಮಂಡ್ಯ ಸ್ಟೈಲ್ ಕುಕ್ಕಿಂಗ್ ವಿತ್ ಇನ್ಫಾರ್ಮೇಷನ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯಾವಾಗಲೂ ಖುಷಿಯಾಗಿರಿ. ನನ್ನ ಹೆಸರು ಚೈತ್ರ. ನಾವು ಮಾಡ್ತಿರೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಮರಿಬೇಡಿ. ಹಾಗೆ ವಿಡಿಯೋ ಕೊನೆಯಲ್ಲಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳು. ಟೈಟಲ್ ಹೇಳ್ದಾಗೇ ಇವತ್ತು 10ರಿಂದ 12 ಮನೆ ಮದ್ದುಗಳನ್ನ ನಾನು ಕೆಮ್ಮು ನೆಗಡಿಗೋಸ್ಕರನೇ ಮನೇಲೇ ಇರುವಂಥ ಅಥವಾ ಅಂಗಡಿಯಲ್ಲಿ ಸಿಗುವಂಥ ಮನೆ ಮದ್ದುಗಳನ್ನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋಂತ ಹೇಳ್ತೀನಿ. ಮೊದಲನೇದು, ಕೆಮ್ಮಿಗೆ ಅಮೂಲ್ಯವಾದ ಔಷಧ ಎಂದೇ ಪ್ರಸಿದ್ಧವಾದ ನೆಲಗುಳ್ಳದ ಕಾಯಿ. ಗ್ರಂಥಿ ಅಂಗಡಿ ಅಥವಾ ಪಂಸಾಲಿ ಅಂಗಡಿಗಳಲ್ಲಿ ಇದು ಸಿಕ್ಕುತ್ತೆ ನಿಮಗೆ. ಇದಕ್ಕೆ ಹೇಗೆ ಅಂದರೆ ಅವರು ಪುಡಿನ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಅದನ್ನು ಅರ್ಧ ಚಮಚದಷ್ಟು ಪುಡಿಗೆ ಸಮ ಪ್ರಮಾಣ ಜೇನುತುಪ್ಪನ ಸೇರಿಸಿ ದಿನಕ್ಕೆ 3 ಸಲ ಅದನ್ನು ನೆಕ್ಕಬೇಕು. ಯಾರಿಗೆ ಕೆಮ್ಮು ನೆಗಡಿ ಇದೆ ಅಂಥವರು. ಇದನ್ನು ಅಮೂಲ್ಯವಾದ ಔಷಧಿಯಿಂದನೇ ಪ್ರಸಿದ್ಧ ಇದು. ನೋಡಿ, ಈ ರೀತಿ ಇರುತ್ತೆ ಅದು. ಇದನ್ನು ಮೊದಲೆಲ್ಲ ಕಿವಿ ನೋವಿಗೆ, ಹಲ್ಲು ನೋವಿಗೆ ಬಳಸ್ತಾಯಿದ್ರು. ಹೇಗೆ ಅಂತ ಹೇಳಿದ್ರೆ, ಈ ಕಾಯಿನ ಕೆಂಡದಲ್ಲಿ ಇಟ್ಟು ಅದ್ರ ಹೊಗೆಯನ್ನು ದೂರದಿಂದ ಕಿವಿಗೆ ಅಥವಾ ಬಾಯಿಗೆ ತಗೊಳ್ಳೋದ್ರಿಂದ ಹಲ್ಲು ನೋವು ಕ್ರಮೇಣವಾಗಿ ಮಾಯನೇ ಆಗೋಗುತ್ತೆ. ಜೊತೆಗೆ ಕಿವಿ ನೋವು ಕೂಡ. ಊದ್ಕೊಳ್ಳೋದು ಅಥವಾ ಕಿವಿ ಸೋರೋಕ್ಕೆ ಅಲ್ಲ, ಕಿವಿ ನೋವಿದ್ದರೆ ಮಾತ್ರ ಈ ರೀತಿ ಮಾಡೋದ್ರಿಂದ ವಾರಕ್ಕೆ 2ರಿಂದ 3 ಸಲ ನಿಮಗೆ ಕಿವಿ ನೋವು ಇತ್ತು ಅನ್ನೋದೇ ಮರ್ತೋಗುತ್ತೆ. ಜೊತೆಗೆ ಮೊದಲೆಲ್ಲ ಇದನ್ನು ಸಾಂಬಾರಿಗೆ ಕೂಡ ಬಳಸ್ತಾ ಇದ್ರು. ಆದರೆ ಸರಿಯಾದ ವಿಧಾನದಲ್ಲಿ ಗೊತ್ತಿದ್ದರೆ ಮಾತ್ರ ಇದನ್ನು ಬಳಸಬೇಕಾಗತ್ತೆ. ಹಾಗೇನಾದರೂ ಬಳಸೋರಿದ್ರೆ ಸರಿಯಾಗಿ ನಾಟಿ ವೈದ್ಯರನ್ನು ತಿಳಿದು ನೀವು ಬಳಸಬೇಕಾಗತ್ತೆ. ನೋಡಿ, ಹಣ್ಣಾದಮೇಲೆ ಈ ರೀತಿ ಇರುತ್ತೆ. ಅದು ಮೇಲ್ಗಡೆ ಎಲೆಗಳು ಈ ರೀತಿ ಇರುತ್ತೆ. ಇದು ನಾಟಿ ವೈದ್ಯರಿಗೆ ಗೊತ್ತಿರುತ್ತೆ. ಇದನ್ನು ಕಾಶಿ ಬದನೆಕಾಯಿ ಅಂತಲೂ ಕೂಡ ಕರೀತಾರೆ. ಇದನ್ನು ಆಯುರ್ವೇದದ ಗಿಡ ಅಂತಲೂ ಕೂಡ ಕರೀತಾರೆ. ಇದನ್ನು ಸರಿ ಪ್ರಮಾಣದಲ್ಲಿ ಮೊದಲನೇದಾಯಿತು. ಇವಾಗ ಎರಡನೇದು ಏನು ಅಂತ ಹೇಳ್ತೀನಿ. ಬಜೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ. ಮಕ್ಕಳಿಗೆ ಅಂದರೆ ಎಳೆ ಮಕ್ಕಳಿಗೆ ಇದನ್ನು ತೇದು ಹಾಕ್ತಾರೆ. ಅಂದರೆ ಕಫ ಏನಾದರೂ ಕಟ್ಟಿದರೆ ಎದೆ ಭಾಗದಲ್ಲಿ ಇದನ್ನು ತೇದು ಹಾಕೋದ್ರಿಂದ ತಾಯಿ ಎದೆ ಹಾಲಿಂದ ಅದು ಬೇಗ ಕಫ ಕ್ಲಿಯರ್ ಆಗುತ್ತೆ ಅಂತ. ಅಂದರೆ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಬಜ್ಜೆ ಪುಡಿ ಜೊತೆಗೆ ಜೇನುತುಪ್ಪನ ಸೇರಿಸಿ ಕೊಡೋದ್ರಿಂದ ಕೆಮ್ಮು ಮತ್ತು ನೆಗಡಿ ಬೇಗ ಕಮ್ಮಿ ಆಗುತ್ತೆ. ನಂತರ ಮೂರನೇದು, ದೊಡ್ಡಿಪತ್ರೆ ರಸಕ್ಕೆ, ಅಂದರೆ 1 ಚಮಚ ರಸಕ್ಕೆ, ದೊಡ್ಡಿಪತ್ರೆ ರಸಕ್ಕೆ 1 ಚಮಚ ಸಮರ್ಧ ಜೇನುತುಪ್ಪನ ಹಾಕಿ ಮಿಕ್ಸ್ ಮಾಡಿ ಮಕ್ಕಳಿಗೆ 5ರಿಂದ 10 ವರ್ಷದ ಮಕ್ಕಳಿಗೆ ಇದ್ರದ್ದು ಅರ್ಧ ಭಾಗ ನೀಡಬೇಕು. ಅಂದರೆ ಅರ್ಧ ಚಮಚದಷ್ಟು. ಅಥವಾ ಇನ್ನೂ ಚಿಕ್ಕ ಮಕ್ಕಳಾದರೆ 2 ವರ್ಷದ ಮೇಲ್ಪಟ್ಟ ಮಕ್ಕಳಾದರೆ 1/4 ಟೀ ಸ್ಪೂನು, 1/4 ಭಾಗ ಮಾತ್ರ ಕೊಡಬೇಕು. ಇದನ್ನು ಕೊಡ್ತಾ ಇದ್ದರೆ ಅವರಿಗೆ ಕೆಮ್ಮು ನೆಗಡಿ ಎಲ್ಲ ಬೇಗ ಕಮ್ಮಿ ಆಗುತ್ತೆ. ನಂತರ ಮೂರನೇದಾಗಿ, ಮುಟ್ಟಿದ್ರೆ ಮುನಿ, ಅಂದರೆ ಇದನ್ನು ಮುಟ್ರುಮಣಿ ಸೊಪ್ಪು ಅಂತ ನಾವು ಕರಿತೀವಿ ಯೂಶ್ವಲಿ. ಇದನ್ನು ಮುಟ್ಟಿದ್ರೆ ಸಾಕು, ಅದು ಎಲೆಗಳೆಲ್ಲ ಫೋಲ್ಡ್ ಆಗಿಬಿಡತ್ತೆ. ಅದಕ್ಕೆ ಇದ್ರ ಹೆಸರು ಮುಟ್ಟಿದ್ರೆ ಮುನಿ ಅಂತ. ನಾವು ಇದರ ಹಣ್ಣನ್ನು ತಿಂತಾ ಇದ್ವಿ. ನೀವು ಎಷ್ಟು ಜನ ತಿಂದಿದ್ದೀರಾ ಇದ್ರ ಹಣ್ಣನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ. ಇದ್ರದ್ದೊಂಥರ ಹುಳಿ ಟೇಸ್ಟು ಅಲ್ಲ, ಸಿಹಿ ಟೇಸ್ಟು ಅಲ್ಲ, ಹಾಗಿರುತ್ತೆ ಡಿಫ್ರೆಂಟಾಗಿ. ಇದನ್ನೆಲ್ಲ ತಿಂತಿರೋದ್ರಿಂದ, ಅಂದರೆ ತಿಂದಿದ್ದಿಂದನೇ ನಾವು ಚಿಕ್ಕ ಮಕ್ಕಳಲ್ಲಿ ಆರೋಗ್ಯವಾಗಿದ್ವಿ ಅಂತೇನೋ ಅನಿಸುತ್ತೆ ನಮಗೆ. ಈ ರಸನ, ಅಂದರೆ ಕೆಮ್ಮಿಗೆ ಮೂರನೇದಾಗಿ, ಈ ರಸನ ಎಳ್ನೀರೊಂದಿಗೆ ಸೇವನೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ಶ್ವಾಸಕೋಶದ ಸಮಸ್ಯೆ ಅಥವಾ ನೆಗಡಿ, ಕೆಮ್ಮು, ಕಫ ಕಟ್ಟಿದರೆ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ ಕ್ರಮೇಣ. ಅಂದರೆ ಜಾಸ್ತಿ ಹಾಕ್ಕೋಬಾರ್ದು. 1/3 ಭಾಗ, ಅಂದರೆ 1/4 ಚಮಚದಷ್ಟು ಹಾಕ್ಕೊಬೇಕು ಇದ್ರ ರಸನ. ಹಾಕಿ ಎಳ್ನೀರನ್ನ ಕುಡಿತಾ ಬಂದರೆ ನಿಮಗೆ ಕೆಮ್ಮು ನಿವಾರಣೆಯಾಗುತ್ತೆ. ನಂತರ ಇವಾಗ ವೀಳ್ಯದೆಲೆಯಿಂದ ಕಫನ ಹೇಗೆ ಕ್ಲಿಯರ್ ಮಾಡೋದು, ಕೆಮ್ಮನ್ನು ಹೇಗೆ ಕಮ್ಮಿ ಮಾಡೋದು ಅಂತ ಹೇಳಿದ್ರೆ, 2 ವರ್ಷ ಒಳಪಟ್ಟ ಮಕ್ಕಳಿಗೆ ಈ ರೀತಿ ವೀಳ್ಯದೆಲೆನ ಅದಕ್ಕೆ ಎಳ್ಳೆಣ್ಣೆ ಅಥವಾ
ಹರಳೆಣ್ಣೆ ಎರಡರಲ್ಲಿ ಯಾವುದಿದ್ರೂ ಪರವಾಗಿಲ್ಲ, ಅದನ್ನು ಸಾವರಿ ದೀಪದ ಕಾವಲಿ ಅದನ್ನು ಬಿಸಿ ಮಾಡಿ ಸ್ವಲ್ಪ ಬೆಚ್ಚಗೆ ಮಾಡಿ ಎದೆ ಭಾಗದಲ್ಲಿ ಇಡೋದ್ರಿಂದ ಕಫ ಎಲ್ಲ ಕ್ಲಿಯರ್ ಆಗುತ್ತೆ ಎಳೆ ಮಕ್ಕಳಿಗೆ ಅಥವಾ 2 ವರ್ಷದ ಒಳಪಟ್ಟವರಿಗೆ. ನಂತರ ಚಕ್ಕೆ ಪುಡಿ. ಚಕ್ಕೆ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ಚಕ್ಕೆ ಮತ್ತು ಕಾಳು ಮೆಣಸನ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ, ಅಂದರೆ ತುಂಬ ಜಾಸ್ತಿ ಅಲ್ಲ, ಸ್ವಲ್ಪ ಪ್ರಮಾಣದಲ್ಲಿ 1 ಗ್ಲಾಸ್ ನೀರಿಗೆ ಚೆನ್ನಾಗಿ ಕುದಿಸಿ ಆ ಕಷಾಯನ ಕುಡಿಯೋದ್ರಿಂದ ನಿಮಗೆ ಕೆಮ್ಮು ನೆಗಡಿ ಎಲ್ಲ ಕಮ್ಮಿ ಆಗುತ್ತೆ. ಅಂದರೆ ಇವೆಲ್ಲ ಮನೆಮದ್ದುಗಳು. ನಂತರ ಅದಕ್ಕೂ ಅಂದರೆ ಯಾವುದಾದ್ರೂ ಈ 10ರಿಂದ 12 ಮನೆಮದ್ದಲ್ಲಿ ನೀವು ಯಾವುದಾದ್ರೂ ಒಂದನ್ನು ಮಾಡಬೇಕೇ ವಿನಃ ಎಲ್ಲವನ್ನೂ ಅಲ್ಲ. ಯಾವುದು ನಿಮ್ಮ ಮನೇಲಿ ಇದೆ ಅದನ್ನು ಉಪಯೋಗಿಸ್ಕೊಂಡು ಮಾಡಿ. ನಂತರ ಇಲ್ಲಿ ಮಿಂಟ್ ಲೀವ್ಸ್ ಅಥವಾ ಪುದೀನ ಎಲೆಗಳಿಂದ ಟೀ ಮಾಡ್ಕೊಂಡು ಕುಡಿಯೋದ್ರಿಂದನೂ ಕೂಡ ನಿಮಗೆ ನೆಗಡಿ ಮತ್ತು ಕೆಮ್ಮು ಬೇಗ ಕಮ್ಮಿ ಆಗುತ್ತೆ. ಜೊತೆಗೆ ಗಂಟ್ಲು ನೋವನ್ನು ಕೂಡ ಕಡಿಮೆ ಮಾಡಿ, ಸ್ವರ ಈಗ ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ, ವಾಯ್ಸ್ ಸರಿಯಾಗಿ ಬರ್ತಾ ಇಲ್ಲ ಅನ್ನೋರಿಗೆ ಇದು ಒಳ್ಳೆಯದು. ನಂತರ ಹಸಿ ಮೂಲಂಗಿನ ಚೆನ್ನಾಗಿ ತೊಳ್ಕೊಂಡು ಅದನ್ನು ತುರಿದಿರುವಂತಹ ಹಸಿ ಮೂಲಂಗಿಗೆ ಉಪ್ಪು, ಅಂದರೆ ಚಿಟಿಕೆ ಎಷ್ಟು ಬೇಕು ನಿಮಗೆ ಉಪ್ಪು, ನಂತರ ಅದಕ್ಕೆ ನಿಂಬೆಹಣ್ಣಿನ ರಸನ ಬೆರೆಸಿ ತಿನ್ನೋದ್ರಿಂದನೂ ಕೂಡ ನಿಮಗೆ ಬೇಗ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮಗೆ ನೆಗಡಿ ಕಮ್ಮಿ ಆಗುತ್ತೆ. ಅಂದರೆ ನಿಂಬೆಹಣ್ಣು ರಸನೂ ಕೂಡ ಬೆರೆಸಿ ನೀವು ತಿನ್ನಬೇಕಾಗತ್ತೆ. ಕಫನೂ ಕೂಡ ಬೇಗ ಕಮ್ಮಿ ಆಗುತ್ತೆ. ಅಜ್ವೈನ್ ಅಥವಾ ಓಂಕಾಳು ಸಾಮಾನ್ಯವಾಗಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ಮೆಂತ್ಯ ಕಾಳು, ಇವೆರಡನ್ನು ಸೇರಿಸಿ ನೀವು ಕಷಾಯನ ಮಾಡಿಕೊಂಡು ಜೇನುತುಪ್ಪದ ಜೊತೆಗೆ ದಿನಕ್ಕೆ 3 ಸಲ ಕುಡಿದ್ರೆ ನಿಮಗೆ ಕಫ ಅನ್ನೋದೇ ಕಮ್ಮಿ ಆಗೋಗುತ್ತೆ. ಸರ್ವೇ ಸಾಮಾನ್ಯವಾಗಿ ಗೊತ್ತಿರುವಂಥ ಮದ್ದು ಇನ್ನೊಂದು ಅಂತ ಏನು ಹೇಳಿದ್ರೆ, ವೀಳ್ಯದೆಲೆ ಜೊತೆಗೆ ತುಳಸಿ ಸೊಪ್ಪು, ಅಂದರೆ ತುಳಸಿ ಎಲೆಗಳು, ಲವಂಗ, ಇದನ್ನು ದಿನಕ್ಕೆ 2 ಬಾರಿ ತಿನ್ನೋದ್ರಿಂದ ತುಂಬ ಕೆಮ್ಮಿದ್ರೆ ಅದಕ್ಕೆ ಕೆಮ್ಮೋದ್ರಿಂದ ತುಂಬ ನೋವಾಗ್ತಿರುತ್ತೆ. ಆ ನೋವೆಲ್ಲ ನಿಮಗೆ ಕಮ್ಮಿ ಆಗುತ್ತೆ. ಜೊತೆಗೆ ಕಫ ಕೂಡ ಬೇಗ ಕಮ್ಮಿ ಆಗುತ್ತೆ. ತುಳಸಿ, ಲವಂಗ ಮತ್ತು ವೀಳ್ಯದೆಲೆ ಇಷ್ಟನ್ನು ಚೆನ್ನಾಗಿ ಜಿಗಿದು, ಅಂದರೆ ಚೆನ್ನಾಗಿ ಅಗಿಯೋದ್ರಿಂದ ನಿಮಗೆ ಕೆಮ್ಮಿ ಬಂದಿರುವಂಥ ನೋವುಗಳೆಲ್ಲ ಕಮ್ಮಿ ಆಗುತ್ತೆ. ಜೊತೆಗೆ ಕಫನೂ ಕ್ಲಿಯರಾಗಿ ಹೋಗುತ್ತೆ ಅಂತ. ಮತ್ತು ತುಂಬ ಈಸಿಯಾಗಿರುವಂಥ ಮನೆಮದ್ದಿದು ಅರಳುಪ್ಪು ಮತ್ತು ಲವಂಗ, ಇದನ್ನೆರಡನ್ನೂ ಬಾಯಲ್ಲಿ ಇಟ್ಕೊಂಡು ಚೆನ್ನಾಗಿ ಚಪ್ಪರಿಸ್ತಿದ್ರೆ ಅಂತ ಹೇಳಿದ್ರೆ ಚೆನ್ನಾಗಿ ಅಗಿಯೋದ್ರಿಂದ ನಿಮಗೆ ಕೆಮ್ಮು ಶಮನವಾಗಿ ಕಫ ಕೂಡ ನಿವಾರಣೆಯಾಗುತ್ತೆ. ಈ ಮನೆಮದ್ದು ಎಲ್ರಿಗೂ ಗೊತ್ತಿರುತ್ತೆ. ಹಳೆಯ ಕಾಲದಿಂದನೂ ಬಂದಿರುವಂಥ ಅರಿಶಿಣದ ಹಾಲು. ರಾತ್ರಿ ಮಲಗೋ ಟೈಮಲ್ಲಿ ತುಂಬ ಕಫ ಇದೆ, ದೊಡ್ಡವರಿಗೆ ಆಗಲಿ ಅಥವಾ ಮಕ್ಕಳಿಗೆ ಆಗಲಿ ಬ್ಯಾಕ್ಟೀರಿಯಾದಿಂದ ಏನಾದರೂ ನಮಗೆ ಕೆಮ್ಮು ಬಂದಿದ್ದರೆ ಅರಿಶಿಣದ ಹಾಲು ಬೆಸ್ಟ್ ಮೆಡಿಸನ್. ಖಂಡಿತವಾಗ್ಲೂ ಅರಿಶಿಣನ ಚೆನ್ನಾಗಿ ಹಾಕಿದ್ರೆ ಜೊತೆಗೆ ಬೇಕಾದರೆ ಕಾಳು ಮೆಣಸನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸಿ ಬಿಸಿನೇ ಕುಡ್ಕೊಳ್ಳಿ, ಅಂದರೆ ಸ್ವಲ್ಪ ಬೆಚ್ಚಗಿರೋದು. ತುಂಬ ದಿನಗಳಿಂದ ಕೆಮ್ತಾ ಇದ್ದೀನಿ, ನಂಗೆ ಕೆಮ್ಮು ಕಮ್ಮಿ ಆಗಿಲ್ಲ, ಅಂದರೆ ದೀರ್ಘಕಾಲವಾಗಿ ಕೆಮ್ಮು ಅಥವಾ ಕಫ ವಾಸಿ ಆಗಿಲ್ಲ ಅಂಥ ಟೈಮಲ್ಲಿ ನೀವು ಈಸಿಯಾಗಿರುವಂಥ ಭಾಳ ಸುಲಭ ಮತ್ತು ಸರಳ ಏನಪ್ಪ ಅಂತ ಹೇಳಿದ್ರೆ, ಬೆಳ್ಳುಳ್ಳಿನ ಚೆನ್ನಾಗಿ ಅರೆದು ಅದ್ರ ರಸನ ಸೇವನೆ ಮಾಡೋದ್ರಿಂದ ದೀರ್ಘಕಾಲದಿಂದ ವಾಸಿಯಾಗದಿದ್ದ ಕೆಮ್ಮು ನೆಗಡಿ ಎಲ್ಲ ಗುಣ ಆಗುತ್ತೆ. ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಜೊತೆಗೆ ಇನ್ಯಾವುದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ಒಳ್ಳೆ ಮಾಹಿತಿ, ಒಳ್ಳೆ ರೆಸಿಪಿ ಜೊತೆ ವಾಪಸ್ ಬರ್ತೀನಿ. ಬಾಯ್, ಟೇಕ್ ಕೇರ್. ಯಾವಾಗಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ. ಧನ್ಯವಾದಗಳು.